ವೀಕ್ಷಕರ ನಮಸ್ಕಾರ. ಈ ದಿನ ನಾವು ದಿನಾಂಕ 10/9/2023 ಜೆ ಪಿ ಸರ್ ಅವರ ಕಚೇರಿಯಲ್ಲಿ ಸಂವಹನ ಕೌಶಲ್ಯಗಳ ಬಗ್ಗೆ ಒಂದು ದಿನದ ವರ್ಕ್ಶಾಪನ್ನು ಅಟೆಂಡ್ ಆಗಿದ್ದೀವಿ ನಾವೆಲ್ಲರೂ ಕೂಡ. ಈ ದಿನ ನಮ್ಮ ಜೆ ಪಿ ಸರ್ ಒಂದು ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಹೇಳಿದ್ದಾರೆ. ಸಂವಹನ ಕೌಶಲ್ಯಗಳು ತಮ್ಮ ತಮ್ಮ ಸೇವಾ ಕ್ಷೇತ್ರಕ್ಕೆ ಹೇಗೆ ಲಾಭವನ್ನು ತಂದುಕೊಡ್ತವೆ, ಅಂದರೆ ಪ್ರೊಫೆಷನಲ್ಸ್ಗಳಿಗೆ ಸಂವಹನ ಕೌಶಲ್ಯಗಳು ಹೇಗೆ ಸಹಾಯಕಾರಿಯಾಗಿದೆ ಅಂದ್ಬಿಟ್ಟು. ನನ್ನ ಹೆಸರು ಡಾಕ್ಟರ್ ಶಿವಶಂಕರ್. ನಾನು ವೃತ್ತಿಯಲ್ಲಿ ಹೋಮಿಯೋಪತಿ ವೈದ್ಯ. ಹೋಮಿಯೋಪತಿ ವೈದ್ಯಕೀಯ ಪದ್ಧತಿ ಪ್ರಸ್ತುತವಾಗಿ ಇದು ಪರ್ಯಾಯ ವೈದ್ಯಕೀಯ ಪದ್ಧತಿಯಾಗಿದೆ. ಅಂದರೆ ಹಲವಾರು ರೋಗಿಗಳು ಈಗ ಆಲ್ರೆಡಿ ಮಾಡರ್ನ್ ಮೆಡಿಸಿನ್ ಅಲೋಪತಿ ಅಂತ ಹೇಳ್ತೀವಿ, ಸಾಕಷ್ಟು ದೀರ್ಘಕಾಲಿಕ ಕಾಯಿಲೆಗಳಿಗೆ ಚಿಕಿತ್ಸೆ ತೆಗೆದುಕೊಂಡಿರ್ತಾರೆ. ಕಾಯಿಲೆ ಹತೋಟಿಯಲ್ಲಿರುತ್ತೆ, ಬಟ್ ಆದರೆ ಸಂಪೂರ್ಣವಾಗಿ ಗುಣಮುಖವಾಗಿರಲ್ಲ. ಹೀಗಾಗಿ ಅಂದರೆ ಒಂದು ಪರ್ಯಾಯ ವೈದ್ಯಕೀಯ ಪದ್ಧತಿ ಕಡೆ ಜನಗಳು ನೋಡ್ತಾ ಇರ್ತಾರೆ. ಅಂದರೆ ಮೈಗ್ರೇನು ಸಂಪೂರ್ಣ ಕ್ಯೂರ್ ಆಗ್ತಾ ಇಲ್ಲ, ಔಷಧಿ ತಗೊಂಡಾಗಷ್ಟೇ ಕಡಿಮೆ ಆಗ್ತಾ ಇದೆ, ಅಸ್ತಮ ಇನ್ಹೇಲರ್ ತಗೊಂಡಾಗ ಮಾತ್ರ ಕಂಟ್ರೋಲಿಗೆ ಬರ್ತಾ ಇದೆ, ಬಟ್ ದಿನಾಗಲೂ ತಗೋಬೇಕು, ಇದರಿಂದ ಮುಕ್ತಿ ಏನೂ ಇಲ್ವಾ. ಸಕ್ಕರೆ ಕಾಯಿಲೆ ಡೇ ಬೈ ಡೇ ಜಾಸ್ತಿ ಆಗ್ತಾ ಇದೆ, ಟ್ಯಾಬ್ಲೆಟ್ಸ್ಗಳು ಜಾಸ್ತಿ ಆಗ್ತಾ ಇದೆ, ಇದರಿಂದ ಮುಕ್ತಿ ಏನೂ ಇಲ್ವಾ. ಅಥವಾ ವೆರಿಕೋಸ್ ವೇನ್ಸ್ ಅಂತೀವಿ, ಅಂದರೆ ಕೆಲವು ಕಾಯಿಲೆಗಳಿಗೆ ಮಾಡರ್ನ್ ಮೆಡಿಸಿನಲ್ಲಿ ಸಂಪೂರ್ಣ ಪರಿಹಾರ ಇಲ್ಲ, ಉಪಶಮನ ಇದೆ. ದಟ್ ಇಸ್ ಆಲ್ಸೋ ಬ್ಯೂಟಿಫುಲ್ ಸಿಸ್ಟಮ್. ಈಗ ನನಗೆ ರೋಗಿಗಳು ಬರ್ತಾರೆ, ಈಗ ಅವರ ತಲೆಯಲ್ಲಿ ಸಾಕಷ್ಟು ಪ್ರಶ್ನೆಗಳು ಇರ್ತವೆ. ಅಂದರೆ ಒಬ್ಬ ಪರ್ಯಾಯ ಹೋಮಿಯೋಪತಿ ವೈದ್ಯನ ಬಳಿ ಬಂದಾಗ, ಅಂದರೆ ಹೋಮಿಯೋಪತಿ ಪರ್ಯಾಯ ವೈದ್ಯಕೀಯ ಪದ್ಧತಿ ಆಗಿರೋದ್ರಿಂದ, ದೋ ಐ ಆಮ್ ಎ ಅಸಿಸ್ಟೆಂಟ್ ಪ್ರೊಫೆಸರ್ ಇನ್ ಒನ್ ಆಫ್ ದ ಕಾಲೇಜ್, ಎಲ್ಲ ಕ್ವಾಲಿಫಿಕೇಷನ್ ಇದ್ದರೂ ಕೂಡ ಅವರಿಗೆ ಹಲವಾರು ಡೌಟ್ಸ್ಗಳು ಇರ್ತವೆ ಅವ್ರ ಕಾಯಿಲೆಗಳ ಬಗ್ಗೆ. ಹೋಮಿಯೋಪತಿನಲ್ಲಿ ಇದನ್ನು ಚಿಕಿತ್ಸೆ ಮಾಡಲಿಕ್ಕೆ ಆಗುತ್ತಾ ಆಗಲ್ವಾ ಅಂದ್ಬಿಟ್ಟು. ಸೊ ನಾನು ಜೆ ಪಿ ಸರ್ ಅವರ ಕೋರ್ಸನ್ನು ಸುಮಾರು 11 ತಿಂಗಳಿಂದ ನಾನು ಮಾಡ್ತಾ ಇದ್ದೀನಿ. ಈಗ ಇವರ ಆನ್ಲೈನ್ ಮತ್ತು ಆಫ್ಲೈನ್ ಹಲವಾರು ಶಿಬಿರಗಳನ್ನ ಅಟೆಂಡ್ ಆಗಿದ್ದೀನಿ. ಹೋಮಿಯೋಪತಿ ವೈದ್ಯಕೀಯ ಪದ್ಧತಿ ಕೂಡ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ, ಎಜುಕೇಟಿವ್ ವಿಡಿಯೋಗಳನ್ನು ಆ್ಯಸ್ ಅ ಪಾರ್ಟ್ ಆಫ್ ಕರಿಕ್ಯುಲಮ್. ಈಗ ನಾ ಏನು ಮಾಡ್ತಾ ಇದ್ದೀನಿ, ಯಾವುದೇ ಪೇಷಂಟ್ ಅಪಾಯಿಂಟ್ಮೆಂಟ್ ತೊಗೊಂಡ್ರು ಕೂಡ ಅವ್ರಿಗೆ ಹೋಮಿಯೋಪತಿ ಬಗ್ಗೆ ತಿಳ್ಕೊಳ್ಳೋಕ್ಕೆ ಆ ವಿಡಿಯೋಗಳ ಲಿಂಕ್ಗಳನ್ನು ನಾನು ಕಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಹೋಮಿಯೋಪತಿ ಅಂದ್ರೆ ಕನ್ನಡದಲ್ಲಿ ಒಂದು ವಿಡಿಯೋ ಇದೆ, ಇಂಗ್ಲೀಷಲ್ಲಿ ಒಂದು ವಿಡಿಯೋ ಇದೆ, ಅದು ಜೆ ಪಿ ಸರ್ ಅವರ ಯೂಟ್ಯೂಬ್ ಚಾನಲಲ್ಲೇ ಇದೆ. ನಾನು ನನ್ನ ಖಾಸಗಿ ಚಾನಲಲ್ಲಿ ಕೂಡ ಕೆಲವು ವಿಡಿಯೋಗಳನ್ನ ಮಾಡಿದ್ದೀನಿ, ಕೆಲವು ಇ ಪಾಂಪ್ಲೆಟ್ಸ್ಗಳನ್ನ ಮಾಡಿದ್ದೀನಿ. ಈ ಮಾಹಿತಿಯನ್ನು ಅವರಿಗೆ ಅಪಾಯಿಂಟ್ಮೆಂಟ್ ತಗೊಂಡಾಗ ಅವರಿಗೆ ಕಳಿಸ್ಕೊಡೋದ್ರಿಂದ ಅವರು ಈ ವಿಡಿಯೋವನ್ನು ನೋಡಿಬಿಟ್ಟು ಆ ಪಾಂಪ್ಲೆಟ್ಸ್ನ ಸರಿ ಓದ್ಕೊಂಡ್ಬಿಟ್ಟು, ಅಂದರೆ ಅವ್ರಿಗೆ ಒಂದು ನಿಖರತೆ ಬರುತ್ತೆ, ಅಂದರೆ ಒಂದು ಚಿತ್ರಣ ಬರುತ್ತೆ ಅವ್ರಿಗೆ. ಅಂದರೆ ನಾವು ಯಾವುದೇ ಒಂದು ಸೇವಾ ಕ್ಷೇತ್ರದಲ್ಲಿ ಇರುವಾಗ ನಾವು ಯಾರಿಗೆ ಸೇವೆಯನ್ನು ಕೊಡ್ತೀವಿ ಆ ಸೇವೆಯನ್ನು ತೆಗೆದುಕೊಳ್ಳೋರಿಗೆ ಗೊತ್ತಿರಬೇಕು. ಓಕೆ, ನಾವು ತೆಗೆದುಕೊಳ್ಳುತ್ತಿರುವ ಸೇವೆ ಯಾವ ರೀತಿಯ ಸೇವೆ ಇದು, ಇದರಿಂದ ಆಗುವಂಥ ಪ್ರಯೋಜನಗಳೇನು, ಓಕೆ, ಅವರಿಗೊಂದು ಅರಿವನ್ನು ಮೂಡಿಸಬೇಕು. ಈ ನಿಟ್ಟಿನಲ್ಲಿ ನನಗೆ ಸಹಾಯಕಾರಿಯಾಗಿದೆ ಜೆ ಪಿ ಸರ್ ಅವರ ಕೋರ್ಸು. ಹಾಗೆ ಅಂದರೆ ನಾವು ಹಲವಾರು ವಿಷಯಗಳನ್ನ ರೋಗಿಗಳಿಗೆ ಸೂಕ್ಷ್ಮ ವಿಷಯಗಳನ್ನ ತಿಳಿಸಬೇಕು, ಅದಕ್ಕೆ ಕೂಡ ಸಂವಹನ ಕೌಶಲ್ಯಗಳು ಬೇಕು. ಸೊ ಹೀಗೆ ಹಲವಾರು ವಿಷಯಗಳನ್ನು ತಿಳಿಸಲಿಕ್ಕೆ ನನಗೆ ಸಹಾಯಕಾರಿಯಾಗಿದೆ. ಆಮೇಲೆ ಹೋಮಿಯೋಪತಿನಲ್ಲಿ ಕೇಸ್ ಟೇಕಿಂಗ್ ಅಂತೀವಿ, ಅಂದರೆ ವ್ಯಕ್ತಿ ಅಧ್ಯಯನ ಮಾಡಬೇಕು ನಾವು. ಅಂದರೆ ಸರ್ ವಿದೇ ಮಾಸ್ಟರ್ ಹೇಳ್ತಾರೆ, ಉತ್ತಮ ವೈದ್ಯ ರೋಗಕ್ಕೆ ಚಿಕಿತ್ಸೆ ನೀಡಿದರೆ ಅತ್ಯುತ್ತಮ ವೈದ್ಯ, ಆ ಸರ್ವೋತ್ತಮ ವೈದ್ಯ ರೋಗಕ್ಕಿಂತ ಬಳಲುವ ರೋಗಿಗೆ ಚಿಕಿತ್ಸೆಯನ್ನು ನೀಡ್ತಾನೆ ಅಂತ ಹೇಳ್ತಾರೆ. ರೋಗಿಯನ್ನು ಅರಿಬೇಕಾಗ್ತದೆ, ಪ್ರತಿಯೊಬ್ಬ ರೋಗಿಯನ್ನು ಕೂಡ ನಾವು ವ್ಯಕ್ತಿ ಅಧ್ಯಯನ ಮಾಡಬೇಕಾಗ್ತದೆ ಡೀಟೇಲ್ ಆಗಿ. ಇದಕ್ಕೂ ಕೂಡ ಅತ್ಯುತ್ತಮ ಸಂವಹನ ಕೌಶಲ್ಯಗಳು ಬೇಕು. ಸೊ ಈ ನಿಟ್ಟಿನಲ್ಲಿ ಕೂಡ ನನಗೆ ಸಹಾಯಕಾರಿಯಾಗಿದೆ. ತದನಂತರ ಯಾವುದೇ ಒಂದು ಕ್ಷೇತ್ರ ಆಗಿರ್ಬೋದು, ಸೇವೆ ಕ್ಷೇತ್ರ ಆದರೂ ಕೂಡ ಸೇವೆಯನ್ನು ನೀಡಿದ ಮೇಲೆ ಒಂದು ನಾಮಿನಲ್ ಫೀಸನ್ನು ತೆಗೆದುಕೊಳ್ಬೇಕಾಗ್ತದೆ. ಇದು ಖಾಸಗಿ ಪ್ರಾಕ್ಟೀಸಲ್ಲಿ ಅನಿವಾರ್ಯ. ಈ ಒಂದು ವಸ್ತುಸ್ಥಿತಿ ಹೀಗಿರುವಾಗ ನಾವು ಯಾವ ನಮ್ಮ ಸೇವೆಗೆ ಯಾವ ರೀತಿ ಶುಲ್ಕವನ್ನು ಮಾಡ್ತೀವಿ, ಅದಕ್ಕೆ ವೈಜ್ಞಾನಿಕ ರೀಸನ್ ಏನು ಆ ಫೀಸು, ನಾವು ಸೈಂಟಿಫಿಕ್ ಫೀ ಸ್ಟ್ರಕ್ಚರ್ ಅಂತೀವಿ. ಅಂದರೆ ರೋಗಿ ಕೂಡ ಆ ಫೀಸ್ ಹೊರೆ ಆಗಬಾರ್ದು, ವೈದ್ಯನಿಗೆ ಕೂಡ ಲಾಸ್ ಆಗಬಾರ್ದು. ಈ ರೀತಿ ಒಂದು ಫೀ ಸ್ಟ್ರಕ್ಚರನ್ನು ಮೇಂಟೈನ್ ಮಾಡಿಬಿಟ್ಟು ನಮ್ಮ ರೋಗಿಗಳು ಕೂಡ ಆ ಫೀ ಸ್ಟ್ರಕ್ಚರ್ ಬಗ್ಗೆ ನಾವು ಮಾಹಿತಿಯನ್ನು ನಾವು ಕೊಡಲಿಕ್ಕೆ ಸಹಕಾರಿಯಾಗಿದೆ. ಸೊ ಹೀಗಾಗಿ ಸಂವಹನ ಅತ್ಯುತ್ತಮ ಸಂವಹನ ಕೌಶಲ್ಯಗಳಿದ್ದರಪ್ಪ ಅಂತಂದರೆ ಇವನ್ನು ರೋಗಿ ಮತ್ತು ವೈದ್ಯರ ನಡುವೆ ಕೂಡ ಯಾವುದೇ ರೀತಿಯ ಮಿಸ್ಕಮ್ಯುನಿಕೇಷನ್ ಆಗಲ್ಲ, ಓಕೆ, ಫ್ಲೆಕ್ಸಿಬಿಲಿಟಿ ಇರಬೇಕು ಕೂಡ. ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಸೇವಾ ಕ್ಷೇತ್ರ ಆಗಿರ್ಬೋದು, ಲಾಯರ್ಗಳಾಗಿರ್ಬೋದು, ವೈದ್ಯರಾಗಿರ್ಬೋದು, ಓಕೆ, ಈ ಟ್ಯೂಷನ್ ಕಂಡಕ್ಟ್ ಮಾಡೋದಾಗಿರ್ಬೋದು ಅಥವಾ ಬೇರೆ ಉದ್ಯಮಗಳಾಗಿರ್ಬೋದು, ಅವ್ರಿಗೆ ಕೂಡ ಸಂವಹನ ಕೌಶಲ್ಯಗಳಿದ್ದರೆ ಸಾಕಷ್ಟು ಸಹಾಯಕಾರಿ ಆಗಲಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೆ ಪಿ ಸರ್ ಅವರ ಕೋರ್ಸು ಈ ರೀತಿಯಲ್ಲಿ ಪೂರಕವಾಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ವೀಕ್ಷಕರೇ ನಮಸ್ಕಾರ, ನನ್ನ ಹೆಸರು ಅಮೃತ್ ರಾಜಕೀಯ ಅಂತ. ವೆಟರ್ನರಿ ಆಫೀಸರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಇಲಾಖೆಯಲ್ಲಿ ಏನಪ್ಪ ಸಂವಹನ ಕೌಶಲ್ಯ ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂತಂದರೆ, ರೈತರಿಗೆ ಮತ್ತು ನಮಗೆ ಅವೇರ್ನೆಸ್ ನಮಗೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ರೇಬೀಸ್ ಅವೇರ್ನೆಸ್ ಅನ್ನು ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಹೌದು. ನೆಕ್ಸ್ಟ್, ಆಮೇಲೆ ರೈತರಿಗೆ ನಾವು ಸಿಕ್ಕಾಬಿಟ್ಟೆ ಇಲಾಖೆಯಲ್ಲಿದ್ದಂಥ ಇನ್ಫಾರ್ಮೇಷನ್ ಹೇಳಲಿಕ್ಕೂ ಇದು ಒಂದು ನಮಗೆ ಹೆಲ್ಪ್ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, ಜೆ ಪಿ ಪ್ರಕಾಶ್ ನಾಗತಳ್ಳಿ ಸರ್ ಅವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ನಿರಂಜನ್ ಗೌಡ, ವೃತ್ತಿಯಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮ. ನಾನು ಸುಮಾರು ಒಂದು ವರ್ಷದಿಂದ ಜಯಪ್ರಕಾಶ್ ನಾಗತಳ್ಳಿ ಸರ್ ಅವರ ಮಾರ್ಗದರ್ಶನದಲ್ಲಿ ಸಾರ್ವಜನಿಕ ಭಾಷಣ ಕಲೆ ಮತ್ತು ವ್ಯಕ್ತಿತ್ವ ವಿಕಸನದ ಬಗ್ಗೆ ತರಬೇತಿಯನ್ನು ಪಡಿತಾ ಇದ್ದೀನಿ. ನಾನು ಆನ್ಲೈನ್ ಮತ್ತು ಆಫ್ಲೈನಲ್ಲಿ ಇವ್ರ ಹತ್ರ ಸುಮಾರು ಒಂದು ವರ್ಷದಿಂದ ತರಬೇತಿ ಪಡಿತಾ ಇದ್ದೀನಿ. ಇಲ್ಲಿ ಈ ದಿನ ಒಂದು ದಿನದ ಒಂದು ಕಾರ್ಯಾಗಾರ ಇದೆ. ಇದರಲ್ಲಿ ಸಂವಹನ ಕೌಶಲ್ಯ ನಮ್ಮ ಪ್ರೊಫೆಷನಲ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಯಾವ ರೀತಿ ಸಹಾಯಕ ಆಗುತ್ತೆ ಎಂಬುದರ ಬಗ್ಗೆ ನಾನು ನನ್ನ ವಿಷಯವನ್ನು ಹಂಚಿಕೊಳ್ಳಲು ಇಚ್ಛೆ ಪಡುತ್ತೇನೆ. ನಾನು ಮುಂಚೆ ಇಲ್ಲಿ ಬರೋದಕ್ಕಿಂತ ಮುಂಚೆ ನಾನು ಇಲ್ಲಿ ಬಂದದ್ದೇ ಒಂದು ಇದು ಕಮ್ಯುನಿಕೇಷನ್ ಡೆವಲಪ್ಮೆಂಟ್ ಮಾಡ್ಕೋಬೇಕು, ಒಂದು ಸಾರ್ವಜನಿಕವಾಗಿ ಏನು ಭಾಷಣ ಕಲೆ ಅಂತಿದೆ ಅದನ್ನು ಸಹ ಕಲಿಬೇಕಂತ ಬಂದಿದ್ದನು. ಇದು ಅಷ್ಟೇ ಅಲ್ಲದೆ ನಾನು ಮಾಡುತ್ತಿರೋದು ರಿಯಲ್ ಎಸ್ಟೇಟ್ ಉದ್ಯಮ, ಅದಕ್ಕೂ ಸಹ ಒಂದು ರೀತಿ ಪರಿಣಾಮ ಬೀರೋಕ್ಕೆ ಸ್ಟಾರ್ಟ್ ಮಾಡಿತು. ಆವಾಗ ಯಥಾವತ್ತಾಗಿ ನನ್ನ ವೈಯಕ್ತಿಕವಾಗಿ ನಾನೇನು ಈ ವ್ಯಕ್ತಿತ್ವ ಪರಿವರ್ತನೆ ಮತ್ತು ಮಾತುಗಾರಿಕೆಯನ್ನು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು, ಚೆನ್ನಾಗಿ ಮಾತಾಡಬೇಕು ಅಂತ ಬಂದವನಿಗೆ ಬಿಸ್ನೆಸ್ಸಲ್ಲೂ ಸಹ ಡೆವಲಪ್ಮೆಂಟ್ ಕಾಣ್ತಾ ಬಂದೆ. ಹೇಗಪ್ಪ ಅಂದರೆ, ನಮ್ಮದು ರಿಯಲ್ ಎಸ್ಟೇಟ್ ಉದ್ಯಮ, ನಾವು ಬಿಸ್ನೆಸ್ಸನ್ನು ವ್ಯಕ್ತಿಗಳ ಮಧ್ಯೆ ಮಾಡಬೇಕಾಗತ್ತೆ, ಸಾರ್ವಜನಿಕರ ಮಧ್ಯೆ. ಅಂದರೆ ನಮಗೆ ಇಲ್ಲಿ ಮಾತೆ ಬಂಡವಾಳ ಮಾಡ್ಕೋಬೇಕಾಗತ್ತೆ, ಏಕೆಂದರೆ ನಮ್ಮದು ಪ್ರಾಡಕ್ಟನ್ನು ಕ್ಲೀನಾಗಿ ನಾವು ತಿಳ್ಕೊಂಡು ಕ್ಲೀನಾಗಿ ಅವ್ರಿಗೆ ಹೇಳಿದರೆ ಆವಾಗ ಅದ್ರ ಬಗ್ಗೆ ಎಫೆಕ್ಟ್ ಆದರೆ ನಮ್ಮದು ಅದು ಇಂಪ್ರೂವ್ಮೆಂಟು ಏನನ್ನ ಕಂಡ್ರೆ ಅವರು ನಮ್ಮ ಪ್ರಾಡಕ್ಟ್ ಸೇಲ್ ಮಾಡೋಕ್ಕೆ ಭಾಳ ಅನುಕೂಲ ಆಗುತ್ತೆ ಅಂಬುದು ನನ್ನ ಅನಿಸಿಕೆ. ಹಾಗಾಗಿ ಮುಂಚೆ ನಮ್ಮದು ಮಾರ್ಕೆಟಿಂಗ್ ಇರಲಿಲ್ಲ ಅಷ್ಟಾಗಿ, ಆದರೆ ಏನೋ ಬಂದರೆ ಬ್ರೋಚರ್ ಕೊಡೋದು, ಎಕ್ಸ್ಪ್ಲೇನ್ ಮಾಡೋದು, ತೊಗೊಂಡ್ರೆ ಇಲ್ಲಾಂದ್ರೆ ಇಲ್ಲ ಆ ಥರ ಆಗಿಬಿಡೋದು. ಈಗ ಆ ಥರ ಅಲ್ಲ, ಸ್ವಲ್ಪ ಇಲ್ಲಿ ಎಲ್ಲ ಸ್ವಲ್ಪ ಮಾತುಗಾರಿಕೆ ಕಲ್ತ ಮೇಲೆ ನನ್ನ ಪ್ರೊಫೆಷ್ನಲ್ಲಿ ಮಾರ್ಕೆಟಿಂಗಲ್ಲಿ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನಿ. ಯಾಕೆಂದರೆ ನನಗೆ ಗೊತ್ತಿಲ್ಲದಂಗೆ ಸ್ವಲ್ಪ ಕನ್ವಿನೆನ್ಸು ಮಾಡೋದು ಸ್ವಲ್ಪ ಉತ್ತಮವಾಗಿದೆ. ಹಾಗಾಗಿ ಸೇಲ್ಸು ಸ್ವಲ್ಪ ಪರವಾಗಿಲ್ಲ ಅಮ್ಮ ಮಟ್ಟಕ್ಕೆ ಇಂಪ್ರೂವ್ ಆಗಿದೆ. ಉದ್ಯಮದಲ್ಲಿ ನಾನು ಯಶಸ್ವಿ ಕಾಣ್ತಾ ಇದ್ದೀನಿ. ಹೇಗಪ್ಪ ಅಂದರೆ, ನಾವು ಒಂದು ಪ್ರಾಡಕ್ಟು ಏನೇ ಆಗಲಿ ಅದನ್ನ ಮಾರಾಟ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ಸಂಪೂರ್ಣ ತಿಳ್ಕೊಂಡಿರ್ಬೇಕು, ಅದ್ರ ಬಗ್ಗೆ ರಿಯಾಲಿಟಿ ಯಥಾವತ್ತಾಗಿ ವಿಚಾರಗಳನ್ನ ಹೇಳ್ಬೇಕಾಗಿರುತ್ತೆ. ಮುಂಚೆ ಅಷ್ಟಾಗಿ ಹೇಳಕ್ಕೆ ಬರ್ತಿರಲಿಲ್ಲ, ಕನ್ವಿನ್ಸ್ ಮಾಡೋಕ್ಕೆ ಬರ್ತಿರಲಿಲ್ಲ. ಒಂದು ಏನು ಈ ಸಂವಹನ ಕೌಶಲ್ಯದಾಗೆ ನಿರಂತರವಾಗಿ ಇವ್ರ ಹತ್ರ ಕಲಿತಾ ಇದ್ವಿ, ಅಂದಿನಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಆವಾಗ ನಾವು ಕಸ್ಟಮರ್ ಸಹ ಕನ್ವಿನ್ಸ್ ಮಾಡಿ ನಮ್ಮದು ಬಿಸ್ನೆಸ್ಸು ಸ್ವಲ್ಪ ಡೆವಲಪ್ ಆಗಿದೆ, ಉತ್ತಮವಾಗಿದೆ ಎಂಬ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಇಷ್ಟೇ ನಾನು ಮಾತು ಮುಗಿಸ್ತೀನಿ. ಥ್ಯಾಂಕ್ ಯು.